ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಬನ್ನಿ ನಮ್ಮ ಹೊಲಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ಜೋಳ ಮತ್ತು ರಾಗಿ ಪೈರು ಯಾವ ಥರ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಮ್ಮೂರಲ್ಲಿ ಇವತ್ತು ಮಳೆ ಬರೋಂಗಿತ್ತು, ಮಳೆ ಇನ್ನೂ ಬಂದಿಲ್ಲ. ರಾಗಿ ಎಲ್ಲ ಫುಲ್ ಒಣಗೋಗಿದೆ ಫ್ರೆಂಡ್ಸ್. ಬನ್ನಿ ಯಾವ ಥರ ಆಗಿದೆ ತೋರಿಸ್ತೀನಿ. ರಾಗಿ ಫುಲ್ ಸುಟ್ಟೋಗಿದೆ ಫ್ರೆಂಡ್ಸ್. ಮಳೆ ಇಲ್ಲ, ಏನಿಲ್ಲ. ನೋಡಿ ಫ್ರೆಂಡ್ಸ್ ಯಾವ ಥರ ಆಗಿದೆ, ಹೊಲ ಎಲ್ಲ ಯಾವ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಮಳೆ ಇಲ್ಲದೆ ಎಲ್ಲ ಸುಟ್ಟೋಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಆಗ್ಬಿಟ್ರೆ ಏನು ಮಾಡೋದು ಫ್ರೆಂಡ್ಸ್. ಹೊಲ ಎಲ್ಲ ಫುಲ್ ಒಣಗೋಗಿದೆ ಫ್ರೆಂಡ್ಸ್. ಮಳೆ ಬರಬೇಕಾಯ್ತು ಫ್ರೆಂಡ್ಸ್, ಮಳೆ ಬಂದಿಲ್ಲ. ನೋಡಿ ಇನ್ನು ಹೊಲ ಈ ಥರ ಆಗಿದೆ. ಮಳೆ ಇವತ್ತು ಮೋಡಾಗಿದೆ ಫ್ರೆಂಡ್ಸ್, ಇನ್ನೂ ಮಳೆ ಬಂದಿಲ್ಲ. ರಾಗಿ ಹೊಲ ಇನ್ನೂ ಫುಲ್ ಎಲ್ಲ ಒಣಗಿ ಎಲ್ಲ ಈ ಥರ ಆಗಿದೆ ಫ್ರೆಂಡ್ಸ್, ಒಣಗೋಗಿದೆ. ರೈತರು ಪಾಡು ಯಾರಿಗೆ ಹೇಳೋದು ಫ್ರೆಂಡ್ಸ್.